ಮನೆಯ Oh.
ಕಾಣಿಸಿಕೊಳ್ತಾ ಇದ್ದ ಮಗನ ವೀರ ಮಂತ್ರ ಸಣಪು ಕೈ ಎಂಬುದಾಗಿ ಕರೆ ಕಲೆಗೆ ಹೂವ ಕೊಟ್ಟು ಓಡಾಡಿ ಬಂದಿದ್ದಾವೆ. ಎಷ್ಟೊತ್ತಿಗೆ ಬರ್ತೀವಿ ಎಷ್ಟೊತ್ತಿಗೆ ಹೋಗ್ತಿದ್ದು ಗೊತ್ತಾಗುದಿಲ್ಲ. ಅಂತ ಮಾಡದೆ ಏನು ಕೇಳಿದ್ರೆ ಏನು ಫೋಟೋದಲ್ಲಿ ಏನು ಉಪ್ಪನ್ನು
ಉಪಕಾರ ಮಾಡ್ತಾ ಇಲ್ಲ, ಉಪದ್ರ ಕೊಡ್ತಾ ಇದ್ದಿ, ಜನರು ಮಾಡುವಂತ ಬೆಳಗ್ಗೆ ಹಾನಿ ಮಾಡ್ತಾ ಇದ್ದಿ, ವ್ಯವಹಾರಕ್ಕೆ ಅಡ್ಡಿ ಬರ್ತಾ ಇದ್ದಿ. ತಾಯಿಂದ ಅಪ್ಪಣೆ ಅಂತ ಹೇಗೆ ವಿಜ್ಞಾನ ಸ್ವರೂಪಿ ಆಗಿರುವಂತ ಪೂಜನ ಅಗತ್ಯ ಕೋಟದಲ್ಲಿ ಇಲ್ಲ, ಹಿಡಿದು ಎಳ ತಂಡಿ ಎಲ್ಲೂ ಆಗಿ ಸಾಮದಿಂದ ಬರ್ತಿ ಅಂತ ಆದ್ರೆ ಸಾಮದಿಂದಲೇ ಕರ್ಕೊಂಡು ಹೋಗ್ತೇವೆ. ಇಲ್ಲ ಇಲ್ಲ ಅಂತ ಹೇಳಿದ್ರೆ ಮುಡಿಗೆ ಕೈ ಕೊಟ್ಟು ತರ ತರನೇ ಹೇಳ್ಕೊಂಡು ಹೋಗ್ತೇವೆ. ಮಾಡುವವರು ಅಪೇಕ್ಷಿಸಿ ನನ್ನಡೆಗೆ ಬರುತ್ತಾ ಇದ್ದಾರೆ. ಅವರೆಲ್ಲರಿಗೂ ಒಂದು ಸೂಕ್ತವಾದಂತಹ ಸ್ಥಾನವನ್ನು ಕಲ್ಪಿಸಲೇಬೇಕಾಗಿದೆ.
ಜೊತೆಯಲ್ಲಿ ನಾನು ಒಂದೆಡೆ ಸ್ಥಿರವಾಗಿ ನಿಲ್ಲಬೇಕು. ಯಾವುದಕ್ಕೂ ಅಂತಹ ಸಕಾಲವನ್ನು ಕಾಯ್ತೇನೆ ನೋಡೋಣ. ನಿಮ್ಮನ್ನು
ಬಿಟ್ಟು ಹೋಗುವಂತ ಮನಸ್ಸು ನಮಗಿಲ್ಲ. ಮತ್ತೆ ಬಿಟ್ಟು ಹೋಗದೆ ಉಪಾಯ ಇಲ್ಲ. ಏನಾಯ್ತು ಅಧರ್ಮ ಪ್ರಾರಂಭ ಆಗಿದೆ. ಯಾವ ಜನರು ಜನರಲ್ಲಿ ಸರಿ ಇಲ್ಲ, ನಾನು ಮೇಲೆ ನಾನು ಮೇಲೆ ಎಂಬ ಹಾಗೆ ಅವರಲ್ಲಿ ಕಚ್ಚಾಟ. ಮತ್ತೆ ಯಾಕೂ ಬೇಡದವರನ್ನು ತಂದು ದೊಡ್ಡದು ಮಾಡ್ತಾ ಇದ್ದಾರೆ, ಬ್ರಾಹ್ಮಣರನ್ನು ಕಡೆಗಣಿಸ್ತಾ ಇದ್ದಾರೆ. ಅವರ ಕಥೆ ಹಾಗಾಗಲಿ, ದೈವಗಳ ನಮ್ಮ ಪಾಲಿಗೂ ಕೂಡ ಈಗ ದ್ರೋಹ ಆಗ್ತಾ ಉಂಟು. ಕೊಡುವ ಸೇವೆಯಲ್ಲಿ ಲೋಪ, ನಮಗೆ ಹಾಲು ಹಣ್ಣಿನ ಸೇವೆ ಬ್ರಹ್ಮಕುಲದಲ್ಲಿ ಹುಟ್ಟಿದವರು ಅದನ್ನು ಮರೆತು ಹೆಂಡ ಗಂಡವನ್ನು ನಮ್ಮ ಪಾಲಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಅಣ್ಣನ ಬುಡಕ್ಕೆ ಹೆಂಡವಲ್ಲದವರೇ ಇರ್ತಾ ಇದ್ದಾರೆ. ಅದೇ ಹಾಗಾಗಿ ನೀವು ಹೊರಟು ನಿಂತಿದ್ದೀರಿ. ಹೋಗಬೇಡಿ ಮಕ್ಕಳೇ, ಭಕ್ತಾದಿಗಳಿಗೆ ಸೂಚನೆಯನ್ನಿತ್ತು, ನಿಮಗೆ ಏನು ಸಿಗಬೇಕು ಅದೇ ಸಿಗುವ ಹಾಗೆ ಮಾಡುತ್ತೇನೆ. ಅಲ್ಲಿ ಏನಿಲ್ಲಿ ಶೈವ ಶರ್ಮ ಪರಮಯ್ಯ ಗಣಗಳೇ ಶೈವ ಶರ್ಮ ಪರಮಯ್ಯನ ಮುಂದಾಳುತನದಲ್ಲಿ ಈ ಕ್ಷೇತ್ರ ನಿರ್ಮಾಣವಾಗಬೇಕಾಗಿದೆ. ಎಲ್ಲವನ್ನು ನಾನು ನಿಯಮದಂತೆ ತಿಳಿಸುತ್ತೇನೆ, ಅದರಂತೆ ನೀನು ನಡೆಯಬೇಕಾಗಿದೆ. ಮೊದಲನೇದಾಗಿ ನೀನು ಮಾಡಬೇಕಾದ್ದು ಏನು ಬಲ್ಲಯ್ಯ, ಪೂರ್ವ ದಿಕ್ಕಿನತ್ತ ಮುಖ ಮಾಡಿ ನಿಂತಹ ನನ್ನ ಮಕ್ಕಳಾದಂತಹ ವೀರಭದ್ರ ಹಾಗೂ ಷಣ್ಮುಖರಿಗೆ ಅಲ್ಲಿಯೇ ನೆಲೆಯನ್ನ ಕಲ್ಪಿಸು. ನನ್ನ ಮುಂದೆ ರಕ್ತೇಶ್ವರಿನ ಪ್ರತಿಷ್ಠಾಪಿಸು. ನನ್ನ ಎಡಭಾಗದಲ್ಲಿ ಉಳಿದ ನನ್ನ ಮಕ್ಕಳಿಗೆ ನೆಲೆಯನ್ನ ಕೊಡು. ಭಕ್ತ ಶ್ರೇಷ್ಠನೇ, ಹಲವು ಮಕ್ಕಳ ತಾಯಿ ಅಮೃತೇಶ್ವರಿ ಆಗಿ, ಕಡಲ ತಡಿಯ ಭಾರ್ಗವೇ ಆಗಿ, ಭಕ್ತರನ್ನ ಪರಿಯುವಂತಹ ಮಹಾತಾಯಿ ಆಗಿ, ಕೋಟ ಎನ್ನುವಂತಹ ಶ್ರೀಕ್ಷೇತ್ರದಲ್ಲಿ ನೆಲೆಯಾಗಿ ನಿಲ್ತೇನೆ, ನೆಲೆಯಾಗಿ ನಿಲ್ತೇನೆ, ನೆಲೆಯಾಗಿ ನಿಲ್ತೇನೆ.